ಒಂದು ಸಲ ಹೀಗಾಯಿತು, ತೇಜಸ್ವಿ ತೋಟಕ್ಕೆ ನಾವೆಲ್ಲ ಹೋಗ್ತಿದ್ದು, ನಮ್ಮ ಮಗಳನ್ನು ಕರ್ಕೊಂಡು ಹೋಗಿದ್ದು ಒಂದು ಸಲ, ಈ ಹಿರಿ ಮಗಳನ್ನ ಕರ್ಕೊಂಡು. ಇದ್ದಕ್ಕಿದ್ದಂತೆ ಅವರು ಆ ಚಿತ್ರಕೂಟ, ಅದು ದೊಡ್ಡ ಅರಣ್ಯ ಥರನೇ ಇತ್ತದು, 70 ಎಕರೆ ಸುಮಾರು ಇತ್ತದು, ಅರಣ್ಯ ಥರ ಇತ್ತು ಮರ. ಆಗಿನ್ನೂ ಅದು ಕಲ್ಟಿವೇಟ್ ಆಗ್ತಾಯಿದ್ದ ಕಾಲ. ಆಗ ಅವ್ರು ಬೇಟೆ ಆಡ್ತಿದ್ರು. ಒಂದು ದಿವಸ ಇದ್ದಕ್ಕಿದ್ದಂತೆ ಅವರು ತಗೊಂಡಿದ್ದಾರೆ, ಒಂದು ಇದಕ್ಕೆ ಗುರಿ ಹಿಡಿದಿದ್ದಾರೆ. ನಾನು ಅಲ್ಲೇ ಹೆಂಗೆ ಹೋದವನು ಆ ಕಡೆ ಬಂದುಬಿಟ್ಟೆ, ಎಲ್ಲ ಬಂದುಬಿಟ್ಟೆ. ಬಂದ ಕೂಡಲೇ ಅದನ್ನು ಹತ್ತಿರ ಇದ್ದರು ಹೊಡಿಲಿಲ್ಲ, ಅದಕ್ಕೆ ಹೊಡಿಲಿಲ್ಲ, ಸ್ಟಾಪ್ ಮಾಡಿದ್ರು. ಕೊನೆಗೆ ನನಗೆ ಹೇಳಿದ್ರು, ನೋಡಿ ನೀವು ಇಲ್ಲಿ ಬಂದ್ರಿ ನೋಡಿ, ಹೊಡಿಬೋದಿತ್ತು, ಹತ್ತಿರದಲ್ಲಿತ್ತು, ಏನೂ ತೊಂದರೆ ಆಗ್ತಿರಲಿಲ್ಲ, ಆದರೆ ಆ ರಿಸ್ಕ್ ಮಾಡಬಾರ್ದಾಗಿತ್ತು. ಯಾಕೆಂದರೆ ಅವರ ಸ್ವರೂಪದಲ್ಲಿ ಒಂದು ಬರುತ್ತೆ ನೋಡಿ, ಯಾರಿಗೆ ಹೊಡಿಯೋಕ್ಕೆ ಹೋಗಿ ವ್ಯಕ್ತಿಗೆ ತಾಗುತ್ತೆ, ಅದು ನೆನಪಾಗಿದ್ದು ನೆನಪಾಯಿತು ಅಂತಂದರು. ಸ್ವರೂಪ ಅಂತ ಕಾದಂಬರಿ ಇದೆಯಲ್ಲ, ಅಲ್ಲಿ ಯಾರಿಗೆ ಹೊಡಿಯೋಕ್ಕೆ ಹೋಗಿ ನೆರಿಗೆ ತಾಗುತ್ತೆ ಮನುಷ್ಯನಿಗೆ ತಾಗಿ ನೋಡಿ, ಅದು ನೋಡಿ ನೆನಪಿತ್ತು ಅವರಿಗಲ್ಲಿ. ಅದನ್ನು ತಕ್ಷಣ ಹೇಳಿದ್ರು, ಇಲ್ಲಿ ಹತ್ತಿರ ಇತ್ತು, ನೀವು ಅಲ್ಲಿ ಕಂಡು ಕೂಡಲೇ ಡಿಸ್ಟೆನ್ಸಲ್ಲಿದ್ದಿರಿ, ನೀವು ಏನಿಲ್ಲ ಆದರೂ ಕೂಡ ಅದು ಮಾಡಿಲ್ಲ ಅಂತಂದರು. ಅದು ಅದೇನಂತದ್ದು ಅಲ್ಲೂ ಆದದ್ದು ಏನಂತಂದರೆ, ಅದಕ್ಕಿಂತ ಸ್ವಲ್ಪ ಮೊದಲು ಈ ನಮ್ಮ ಈ ಮಗಳು ಆ ಮನೆಯಿಂದ ಒಂದಕ್ಕೆ ಹೋಗಿದ್ಲು ಸೈಡಿಗೆ, ಆ ಹೂವು ಗಿಡದ ಹತ್ರ, ಅಲ್ಲಿ ಬಂತು ಆ ಜಿಂಕೆ. ಜಿಂಕೆನೋ ಅದೇನಾದ್ರು ಅಲ್ಲಿ ಜಿಂಕೆ ಅಲ್ಲ, ಜಿಂಕೆ ಅಲ್ಲ, ಅದು ಯಾವುದೋ ಬಂತು, ಆ ಕಾಡ್ಕುರಿ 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 ಹೀಗೆ ಬಂತದು. ಅವ್ರು ಅದು ಹೊಡಿಬೋದಕ್ಕೆ ನಾನು ಈ ಕಡೆ ಇದ್ದೆ, ಸ್ವಲ್ಪ ಈ ಕಡೆ ಇದ್ದೆ, ಹೊಡಿಲಿಲ್ಲ, ಅದು ಈಗ ನನಗೆ ಮರೆತು ಹೋಗೋದಿಲ್ಲ. ಆಗ ಸ್ವರೂಪದ ನೆನಪಾಯ್ತು ಅವರಿಗೆ ನೋಡಿ. ಓ ನಾನು ತಕ್ಷಣ ನೆನಪು ಮಾಡಿದೆ, ಹೌದಲ್ರಿ ಸ್ವರೂಪದಿದ್ದು. ಆಗ ನೋಡಿ ಅವ್ರ ಬರವಣಿಗೆನ ಆ ಥರದ ನೆನಪು ಬಂತು. ಒಂದು ದಿವಸ ಇದ್ದಕ್ಕಿದ್ದಂತೆ ಬನ್ನಿರಿ ಮೀನು ಹಿಡಿಯೋಕೆ ಹೋಗೋಣ ಅಂತಂದರು. ಇಲ್ಲಿ ಕೆಂಪಂ ಇದು ಯಾವುದು ಯಾವುದು ಇಲ್ಲೇ ಯಾವುದು ಕೆರೆ ಇದೆ ನೋಡಿ, ಈ ದಿಕ್ಕಿನಲ್ಲಿದೆ ನೋಡು ಕೆಂಪಂಬಿನ, ಲಿಂಗಾಂಬುದ ಇರಬೇಕು, ಲಿಂಗಾಂಬುದ ಕೆರೆ ಇರಬೇಕು. ಹೌದು. ಆಮೇಲೆ ಅವ್ರ ಫ್ರೆಂಡ್ ಒಬ್ಬರು ಇನ್ನೊಬ್ಬರು ಇದ್ದರು ಇಲ್ಲಿ, ಆ ದಿವಸ ರಾಮದಾಸು ಬಂದರು, ಕೆ ರಾಮದಾಸು, ರಾಮದಾಸು ನಾನು ಅವರ ಫ್ರೆಂಡ್ ಇನ್ನೊಬ್ಬರು, ತಕ್ಷಣ ಹೆಸರು ಬರ್ತಾ ಇಲ್ಲ, ಬರೆದಿದ್ದೀನಿ ಅದನ್ನು. ಅಲ್ಲಿ ಅವರು ಇದರಲ್ಲಿ ಮೆಂಟಲ್ ಹೆಲ್ತ್ ಇನ್ಸ್ಟಿಟ್ಯೂಟ್ ಇತ್ತಲ್ಲ ಬೆಂಗಳೂರಲ್ಲಿ, ಅಲ್ಲಿ ಅವ್ರ ಸ್ನೇಹಿತರು ಭಾಳ ಒಳ್ಳೆಯ ಸ್ನೇಹಿತರಾಗಿದ್ದರು, ಅವರಿದ್ದರು, ಅವರು ಬಂದರು, ನಾನು ಕರ್ಕೊಂಡು ಹೋದರು. ಅಲ್ಲಿ ಹೋದರೆ ಅಲ್ಲಿ ಏನಾಗಿದೆ, ಒಬ್ಬ ಸ್ವಿಝರ್ಲೆಂಡ್ ಅವನು, ಅವನು ಮೀನು ಹಿಡಿಯೋ ಇದ್ರ ಮರಳವನು, ಅವನು ಅವನು ಈ ದೇಶದೊಡನೊಬ್ಬಳು ಮದುವೆ ಆಗಿದ್ದ, ಅವನು ಅವನ ಹತ್ರ ಬಲೆ ಎಲ್ಲ ಇತ್ತು. ಅವನು ಹೋದರೆ ನಾವು ಹೋಗ್ತೀವಿ ಅವನು ಮಾತಾಡ್ಸಿದ್ರು ಬಂದಿದ್ದೀವಿ ಅಂತ. ಆಗ ನೋಡಿದ್ರೆ ಅವನ ಹೆಂಡತಿ ಎಲ್ಲ ನಿಂತಿದ್ಲು, ಅವಳು ತುಂಬ ಬಸುರಿ ಅಂದರೆ ಈ ಹೊತ್ತು ನಾಳೆನ ಹೆರಿಗೆ ಆಗಬೇಕು ಆ ಥರದ್ದು ಬಂದರು ಹೆಂಗಸು ನಿಂತಿದ್ಲು. ಇದೇನು ನೀವು ಅವನು ತೇಜಸ್ವಿ ಅವನ ಹತ್ರ ಮಾತಾಡಿದ್ರು, ಅವನು ಕೊನೆಗೆ ಅವನು ಬಲೆ ಕೊಟ್ಟ, ಅವನೇ ಕಾಂಟ್ರಾಕ್ಟಿಗೆ ತಗೊಂಡಿದ್ದು ನಾವು ಏನೋ ಗೊತ್ತಿಲ್ಲ ಇದು ತಗೊಂಡ್ರು. ತಗೊಂಡು ಕೂಡಲೇ ನಾನು ಹೊರಗಡೆ ನಿಂತೆ, ನಾನು ಮತ್ತು ಇವರು ಅವ್ರ ಸ್ನೇಹಿತ, ಅವ್ರ ಹೆಸರು ತಕ್ಷಣ ಬರ್ತಿಲ್ಲ, ನೀನು ಬರ್ತಿದ್ರು ಆಮೇಲೆ ಇತ್ತೀಚೆಗೆ ಬಳಕೆ ಇಲ್ಲ ಅವ್ರದ್ದು ಗೊತ್ತು. ಆಮೇಲೆ ರಾಮದಾಸು ನಮ್ಮ ಜೊತೆಲಿ ಬಂದಿದ್ದರು, ರಾಮದಾಸು ಅವರು ಆಮೇಲೆ ಎಲ್ಲ ಇದು ಮಾಡಿದ್ರು, ಒಂದು ನಿಕ್ಕರ್ ಚಡ್ಡಿ ಚಡ್ಡಿಲಿ ಇಳಿದು ಮೀನು ಒಂದು ಇಷ್ಟು ಹಿಡಿದ್ರು, ಸಿಕ್ಕಾಪಟ್ಟೆ ಹಿಡಿದ್ರು, ಕಣ್ಣು ತುಂಬ ಹಿಡಿದ್ರು, ಬಹಳ ಚೆನ್ನಾಗಿರೋ ಮೀನುಗಳು ಅದ್ಭುತವಾಗಿದ್ದು. ಅಲ್ಲಿ ನಾವು ಲೆಕ್ಚರರ್ಸ್ ಕ್ವಾರ್ಟರ್ಸಲ್ಲಿದ್ದು, ಕೊನೆಗೆ ಅಲ್ಲಿಂದ ತಗೊಂಡು ಹೋದು, ಇವಳು ಚೆನ್ನಾಗಿ ಮೀನು ಚೆನ್ನಾಗಿ ಪ್ರಿಪೇರ್ ಮಾಡ್ತಾಳೆ ಅಂತ ಅಲ್ಲಿ ತೊಗೊಂಡು ಹೋದು. ಇವು ಮಾಡ್ತಿರುವಾಗ ಇವಳೇನು ಮಾಡೋದು, ರಾಮದಾಸ್ ತಾಯಿ ಅವಳು ಭಾಳ ಒಳ್ಳೆಯ ಹೆಂಗಸು ರಾಮದಾಸ್ ಅಮ್ಮ ಅಂತಂದರೆ ತುಂಬ ಅವಳು ಅಪರೂಪದ ಒಳ್ಳೆತನ ಇದ್ದಂಥ ಹೆಂಗಸು ಅವಳು. ಇವಳು ಮೀನು ಅದ್ಕೊಂಡು ಇನ್ನು ಕೆಲಪ ಅಷ್ಟು ಕೆಲಸ ಮಾಡಬೇಕಲ್ಲ ಅಂದ್ಕೊಂಡು ಅವ್ರನ್ನೂ ಕರೆಸ್ಕೊಂಡ್ರು, ಅವ್ರಿಗೆ ಖುಷಿಯಾಗಿ ಓಡ್ಬಂದು ಮಾಡ್ತಾ ಎಲ್ಲ ರೆಡಿ ಮಾಡಿದ್ಕೊಂಡ್ರಿ, ಮಾಡಿ ಇವರೆಲ್ಲ ಮಾಡಿ ಇನ್ನೇನು ಊಟಕ್ಕೆ ಇನ್ನೊಂದು ಸ್ವಲ್ಪ ಒಂದು 5-10 ನಿಮಿಷನೂ ಇಲ್ಲ, ಅಷ್ಟೊತ್ತಿಗೆ ಇಷ್ಟು ನಮ್ಮ ಹತ್ರ ಖುಷಿಯಾಗಿ ಮಾತಾಡ್ತಾ ಕೂತವರು. ರಾಮದಾಸು ಇದ್ದರು, ಇವರಿದ್ದರು, ಅವರು ಅವ್ರ ಸ್ನೇಹಿತ ಮಾತ್ರ ಅವ್ರು ಹೊರಟೋಗಿದ್ದರು, ಅವ್ರ ಹೆಸರು ತಕ್ಷಣ ಬರ್ತಾ ಇರಲಿ, ಅವ್ರು ಹೊರಟೋಗ್ಬಿಟ್ಟಿದ್ರು ತನಗೆ ಬೇರೆ ಕೆಲಸ ಇದ್ದಂತೆ. ತೇಜಸ್ವಿ ಇದ್ದಕ್ಕಿದ್ದಂತೆ ಎದ್ದು ನಿಂತುಬಿಟ್ರು, ಏ ಹೋಗ್ತೀನಿ ಕಣ್ರಿ ಮನೆಗೆ ಅಂದರು. ನಾನು ಏನು ರೀ ಊಟಕ್ಕೆ ಒಂದು 5-10 ನಿಮಿಷ ಇದೆ, ಈಗೇನು ರೀ ಹೋಗ್ತೀರಿ ಅಂದೆ. ಇಲ್ಲ ಕಣ್ರಿ, ಈಗ ಮಾಡಬೇಕಾದ ಕೆಲಸ ಮರ್ತೇ ಬಿಟ್ಟಿತ್ತೆ, ಇವತ್ತು ಮಾಡದೆ ಇದ್ರೆ ಏನು ಸುಮ್ಮನೆ ಇದು ಒಂಥರ ಅವರಿಗೆ ಅದು ಮಾಡಬೇಕಂತಿದ್ದು ಮರೆತು ಹೋಗ್ಬಿಟ್ಟಿತ್ತಂತೆ. ಅದು ಏನಂತಂದರೆ ಇಲ್ಲೊಂದು ರೇಖಾ ಸ್ಟುಡಿಯೋ ಅಂತಲೇನಾಯಿತು, ಅಲ್ಲಿ ಫೋಟೋಗ್ರಫಿ ಇದೆಯಂಥದ್ದು, ಅದು ಯಾವ ಲೆಕ್ಕನೂ ಏನು ವಿವರ ಗೊತ್ತಿಲ್ಲ ನನಗೆ, ಅದನ್ನು ಅದಿಸಿ ಮುಗಿಸ್ಬೇಕಿತ್ತು ಅವ್ರ ಅದೇನು, ಅದು ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ರು ಸರ್, ಈಗಲೇ ಹೋಗಬೇಕು ಅಂತ. ನಾನು ಅಲ್ಲ ರೀ ಮನೆಗೆ ಹೋದರೆ ಊಟ ಮಾಡಿ, ಅವ್ರ ತಂದೆ ಮನೆ ಅಲ್ತಾನೆ, ಊಟ ಮಾಡ್ಕೊಂಡು ಹೋಗ್ಬೇಕಲ್ಲೇನ್ರಿ, ಈಗ ಮುಗಿಸ್ಕೊಂಡು ಹೋಗ್ರಿ, ಇಷ್ಟ ಆಗಿದೆಯಲ್ಲ ರೀ, ಮತ್ತೆ ಹಿಡ್ ಮಾಡಿ ಇಷ್ಟ ಊಟ ಮಾಡಲೇ ಇಲ್ಲ ಕಣ್ರು, ಹಾಗೆ ಹೊರಟೋದ್ರು ಅಷ್ಟೆಲ್ಲ ಮಾಡ್ಕೊಂಡು ಬಂದಿರೋದು, ನನಗೆ ನಮಗೆ ನಂಬೋಕೆ ಆಗಿಲ್ಲ ಇದು ಏನು ಮನುಷ್ಯ.
ನಮಗೆ ಮತ್ತು ತೇಜಸ್ವಿ ಒಂದು ಆ ಥರದಲ್ಲಿ ಒಂದು ನಿಲುವು ತಳೆದ್ರೆ ಅಥವಾ ಏನೋ ಒಂದು ಹೇಳಿದ್ರೆ ಅವ್ರು ಖಚಿತವಾಗಿ ಯೋಚನೆ ಮಾಡೇ ಮಾಡೋ ಮನುಷ್ಯ ಹೊರತು ಅಂದಾಜು ಬ ಅಲ್ಲಲ್ಲಿ ಹೀಗೇನ ಇದಲ್ಲ. ಕೊನೆಗೆ ಹೊರಟವ್ರು ಅವರು ಆ ದಿವಸ ನನಗೆ ಈ ಈ ಅದ್ಭುತ ಪ್ರತಿಭಾವಂತನ ಇದು ಎಕ್ಸೆಂಟ್ರಿಸಿಟೀಸ್ ಇದೆ ಅರ್ಥವೇ ಆಗೋದಿಲ್ವಲ್ಲ ನಮ್ಮ ಹತ್ತಿರದವರು ಅಂತ ಹೇಳೋರು ನಮಗೂ ಗೊತ್ತಾಗಲ್ಲ ಅಂತೆಲ್ಲ ಅನ್ಸೋಕ್ಕೆ ಶುರುವಾದ ಆ ದಿವಸ ಅಂತ ಏನು ಅದು ಏನು ಇದಕ್ಕೆ ಅಂತ ಹೇಳಬೇಕು, ಎಕ್ಸೆಂಟ್ರಿಸಿಟೀಸ್ ಅನ್ಬೇಕೋ ಪ್ರತಿಭಾ ವಿಲಾಸ ಅನ್ಬೇಕೋ ಗೊತ್ತಾಗಿಲ್ಲ ನನಗೆ ಆ ದಿವಸ. ನನಗೆ ನಂಬೋಕೆ ಆಗಿಲ್ಲ ಅಷ್ಟು ಇದಾಯಿತು ಆ ಥರದ ಊಟಕ್ಕೆ ಇವರು ಇಷ್ಟೆಲ್ಲ ಕಷ್ಟಪಟ್ಕೊಂಡು ಎಲ್ಲ ಮಾಡಿದ್ದಾರೆ ಆ ಕೊನೆ ಗಳಿಗೆಯಲ್ಲಿ ಆ ಮಾಡಲೇಬೇಕಾದ ಕೆಲಸ ಮಾಡಬೇಕು ಅದರಿಂದನೇ ಅವ್ರು ಅಷ್ಟು ಸಾಧನೆ ಮಾಡೋದು ಮುಂದೆ ಅಂತ ನಂಗೆ ಅನಿಸುತ್ತೆ. ಏನು ಮಾಡಬೇಕು ಅಂತ ಅನಿಸಿದ್ರೆ ಅದನ್ನು ಮಾಡೋದೇ ಅದೇ ಸಂದರ್ಭದಲ್ಲಿ ಮಾಡೋದು, ನಮಗೆ ನನ್ನಾಗಿ ಪೋಸ್ಟ್ ಪೋನ್ ಮಾಡೋದಿಲ್ಲ ನಮ್ಮದೆಲ್ಲ ಇಲ್ಲ ಈಗ ಇದ್ರದ್ದು ಏನರೋ ನಾವು ನಿಧಾನ ಹೆಂಗೆ ಹೋಗುತ್ತೆ ಅದರಿಂದ ನಮ್ಮಿಂದ ಅಷ್ಟು ಪ್ರಮಾಣದ ಕೆಲಸಗಳಾಗೋಕ್ಕೆ ಸಾಧ್ಯ ಆಗಲಿಲ್ಲ ಯಾಕಂದರೆ ನಮ್ಮ ಆಸಕ್ತಿ ಸೀಮಿತವಾದದ್ದು ಒಂದು ಜೊತೆಯಲ್ಲಿ ಈ ದುಡಿಮೆಗೆ ಸಂಬಂಧಿಸಿದಂಥ ಹಿಂಜರಿಕೆ ನಮಗಿದೆ. ತೇಜಸ್ವಿ ಅಲ್ಲ ಮಾಡಬೇಕು ಅಂತಂದರೆ ಅದ್ಭುತವಾದಂತಹ ವಿಲ್ ಪವರ್ ಅದು.